ಕನ್ನಡದ ಜೊತೆಗೆ ನೀವು ತುಳು ಭಾಷೆಯನ್ನ ಕೂಡ ಕೆಲವೊಂದು ಬಾರಿ ಬಳಸಿದ್ರಿ ಅಂತ ಕೆಲವೊಂದು ಗದ್ದಲಗಳಾಯ್ತು. ಮುಕ್ಕಾಲು ವರ್ಷ ಕೂರ್ಸಲಿ ಪುನಿತೆ ಅರ್ಥ ಇದೆ ಮುಕ್ಳು ಇತ್ತಿನಕ್ಲೆಲ್ಲ ಅರ್ಥ ಅಲ್ಲ ಅಪ್ಪಾಜಿ. ತುಳು ಭಾಷೆಯನ್ನು ಸದನದಲ್ಲಿ ಚರ್ಚೆ ಮಾಡಿದ್ರೆ ನಮಗೆ ಹೆಮ್ಮೆ ಇದೆ. ಯಾಕೆ ತುಳು ಅಥವಾ ಒಂದು ಭಾಷೆ ಒಂದು ಮಾತಾಡೋ ಭಾಷೆ ಮಾತ್ರ ಅಲ್ಲ, ಎಲ್ಲಿಗೆ ಒಂದು ಭಾಷೆ ಇರಲಿ ಅದೊಂದು ಮಾತಾಡೋ ಭಾಷೆ ಮಾತ್ರ ಅಲ್ಲ, ಅದು ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ, ಆಹಾರ ಪದ್ಧತಿ ಏನಿದೆ, ನಮ್ಮ ವಸ್ತ್ರದ ಆ ಒಂದು ಅಲಂಕಾರ ಏನಿದೆ, ಮತ್ತೊಂದು ಪರಿಸರದ ವಿಚಾರ ಇರಲಿ, ಇದನ್ನು ಬಿಂಬಿಸುವಂಥ ಭಾಷೆ ಅಂತ ಹೇಳಿದ್ದೇವೆ. ಸೊ ಇಡೀ ಆಗ ನಾವು ಆ ಒಂದು ಭಾಷೆಯನ್ನು ಮಾತಾಡುವಾಗ ಇಡೀ ತುಳುನಾಡಿನ ಒಂದು ಸೌಂದರ್ಯ ನಾವು ಬಿಂಬಿಸುವ ರೀತಿಯಲ್ಲಿ ನಾವು ಹೇಳ್ತೇವೆ. ಕೆಲವರಿಗೆ ಅರ್ಥ ಆಗುದಿಲ್ಲ, ಚರ್ಚೆ ಬರ್ತದೆ. ಮತ್ತೆ ನೀವು ಯಾವುದೇ ಒಂದು ಪ್ರದೇಶದಲ್ಲಿ ಬೆಳೆದಾಗ ಆ ಪ್ರದೇಶದ ಬಗ್ಗೆ ಮತ್ತು ಆ ಪ್ರದೇಶದ ಜನರ ಬಗ್ಗೆ ನಿಮ್ಗೆ ಸ್ವಲ್ಪ ವ್ಯಾಮೋಹ ಜಾಸ್ತಿ ಇರ್ತದೆ. ನೀವು ಎಷ್ಟೇ ನ್ಯೂಟ್ರಲ್ ಇದ್ರೂ ಕೂಡ ಆ ಒಂದು ಪ್ರದೇಶಕ್ಕಂತ ಬಂದಾಗ ಸ್ವಲ್ಪ ಮಟ್ಟಿನ ವ್ಯಾಮೋಹ ಜಾಸ್ತಿ. ಈಗ ನೀವು ಹಾಸನ ಸಕ್ರಿಫೈಸ್ ಅಂತ ಹೇಳಿದರೆ ನಾವೆಲ್ಲ ಎಷ್ಟೇ ಜನರು ಕೂಡ ನಿಮ್ಗೆ ಹಾಸನ ಸಿಕ್ಕಿದ ತಕ್ಷಣ ಸ್ವಲ್ಪ ಹೆಚ್ಚು ಒಂದು ಭಾಷಾಭಿಮಾನ ಊರಾಭಿಮಾನ ಎಲ್ಲ ಕೂಡ ಸಡನ್ ಆಗಿ ಬಂದು ಬಿಡ್ತದೆ. ಅದು ನಾನು ಚೇರಲ್ಲಿ ಕೂತ್ಕೊಂಡು ನಾನು ಎಷ್ಟೇ ಸಮಾಧಾನದಿಂದ ಎಲ್ಲ ಮಾಡಿಕೊಂಡು ನಾನು ಎಲ್ಲ ಸಮಾನತೆಯಿಂದ ಎಷ್ಟೇ ನಾನು ಪ್ರಯತ್ನ ಪಟ್ಟರು ಕೂಡ ಕೆಲವೊಮ್ಮೆ ಕರಾವಳಿಯ ಬಗ್ಗೆ ಬಂದಾಗ ಸ್ವಲ್ಪ ವ್ಯಾಮೋಹ ಜಾಸ್ತಿ ಬರ್ತದೆ, ಅದೇನು ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ನಾನು ಇನ್ನೊಂದು ಅನ್ಯಾಯ ಮಾಡಲಿಕ್ಕೆ ಇಲ್ಲಿಯೂ ಕೂಡ ಅವರವರ ಅವಕಾಶ ಕೊಟ್ಟು ನಾಲಿಗೆ ಸ್ವಲ್ಪ ಹೆಚ್ಚಿನ ಹಾಗೆ ಭಾಷೆ ಮಾತಾಡೋದ್ರಲ್ಲಿ ಅವಕಾಶ ಕೊಡ್ತೇವೆ. ಯಾವುದೇ ಭಾಷೆಯನ್ನು ಕೂಡ ಬಳಸೋದು ತಪ್ಪಿಲ್ಲ, ಅದರಲ್ಲಿ ನೋಟ್ ಮಾಡಲಿಕ್ಕೆ ರೆಕಾರ್ಡ್ ಆಗಬೇಕು. ಏನು ನಾವು ಎಕ್ಸಾಂಪಲ್ ಏನು ಮಾತಾಡ್ತೇವೆ ದಟ್ ಶುಡ್ ಬಿ ರೆಕಾರ್ಡ್. ಸೆಕೆಂಡ್ ಇನ್ನೊಬ್ಬರಿಗೆ ಅರ್ಥ ಆಗಬೇಕು, ಅದಕ್ಕೆ ಮಾತಲ್ಲಿ ಸ್ವಲ್ಪ ಚರ್ಚೆ ನಡೀತದೆ. ಇಲ್ಲಂದ್ರೆ ಬೇರೆಲ್ಲೋ ಕೂಡ ನಮ್ಮ ತುಳುನಾಡಿಗೆ ಎಲ್ಲ ಕರ್ನಾಟಕ ರಾಜ್ಯದ ಸರ್ವ ಶಾಸಕರು ಕೂಡ ಅದಕ್ಕೆ ಸಹಕಾರ ಮತ್ತು ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತಾರೆ, ಸಂತೋಷ ಪಡ್ತಾರೆ. ನನ್ಗೇನಾದ್ರೂ ಸ್ವಲ್ಪ ತುಳು ಭಾಷೆಯಲ್ಲಿ ಹೇಳ್ಕೊಡಿ ಸರ್, ನನ್ಗೆ ಒಂದೇ ಒಂದು ಪದ ಗೊತ್ತಿದೆ, ಎಂಚ ಉಲ್ಲಾರು. ಅದಕ್ಕೆ ಇನ್ನೊಂದು ಪದ ಹುಷಾರು ಉಲ್ಲಾರು ಅಂತ ಹೇಳಿದ್ರೆ ಆಯ್ತು. ಹುಷಾರು ಉಲ್ಲೆ, ನಾನು ಹುಷಾರಿದ್ದೇನೆ, ಹುಷಾರು ಉಲ್ಲಾರ ಅಂತ ನೀವು ಹುಷಾರಿದ್ದೀರಾ ಅಂತ ಕೇಳೋದು. ಸೌಖ್ಯ ಉಲ್ಲೆ, ಸೌಖ್ಯ ಅಂದ್ರೆ ಹುಷಾರಿದ್ದೇನೆ. ಸೌಖ್ಯ ಅಂದ್ರೆ ಕನ್ನಡ ಬಂತು, ಸೌಖ್ಯ. ಊಟ ಆಯ್ತಾ ಅಂತ ಒಣಸಾಂಡ ಆಯ್ತು ಅಂತ ಹೇಳೋದಕ್ಕೆ ಅಷ್ಟೇ. ನಮ್ದು ಭಾಳ ಈಸಿ, ಕನ್ನಡಕ್ಕಿಂತ ಭಾಳ ಈಸಿ ಸಬ್ಜೆಕ್ಟ್. ಓಕೆ.